ನಮಸ್ಕಾರ, ನಾನು ಅಡ್ವೊಕೇಟ್ ಗೋಪಿನಾಥ್. ನೀವು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಬೆಂಬಲ ಕೊಡ್ತಾ ಇದ್ದೀರಾ, ತುಂಬ ಸಂತೋಷ. ಮತ್ತು ಅದು ಶೇರ್ ಕೂಡ ಮಾಡ್ತಾ ಇದ್ದೀರಾ, ಲೈಕ್ ಕೂಡ ಮಾಡ್ತಾ ಇದ್ದೀರಾ, ನಿಮ್ಗೆ ಬೇಕಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಆ ಪ್ರಶ್ನೆಗಳನ್ನು ಫೋನ್ ಮೂಲಕ ಮಾಡಿ ಕೇಳಿ ಅಂತ ಹೇಳ್ಕೊಂಡಿದ್ದೀನಿ. ಇವು ಭಾಳ ಜನ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾರೆ, ತೊಂದರೆ ಇಲ್ಲ, ಸಂತೋಷ. ಆದರೆ ನಾನು ಇವತ್ತು ಮುಂದೆ ಕೂತಿರೋದು ಇವತ್ತು ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನನಗೆ ನಾನು ಒಂದು ವಾರ ಊರಲ್ಲಿರೋದಿಲ್ಲ, ಹೊರಗಡೆ ಹೋಗ್ತಾ ಇದ್ದೀನಿ, ಗೊತ್ತಾಯ್ತಾ? ಅದರಿಂದ ಒಂದು ವಾರದ ಬಿಡುವಿದೆ. ಈಗ ನಾನು ಇನ್ನೊಂದು ವಾರ ತನಕ ಯಾವುದೇ ವಿಡಿಯೋಗಳನ್ನು ಹಾಕೋದಿಲ್ಲ. ದಯಮಾಡಿ ಸಹಕರಿಸಿ, ಮತ್ತು ಇವರು ವಿಡಿಯೋಗಳನ್ನು ಹಾಕೋದು ನಿಲ್ಲಿಸ್ಬಿಟ್ರು ಅಂತ ತೀರ್ಮಾನ ಬರಬೇಡಿ. ನಾನು ಉತ್ಸುಕನಾಗಿದ್ದೇನೆ, ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ದಯಮಾಡಿ ತಾಳ್ಮೆ ಇರಲಿ, ಮತ್ತು ಸಹಕಾರ ಇರಲಿ ನಿಮ್ಮ. ನಾನು ಇನ್ನು ಒಂದು ವಾರದ ನಂತರ ನಾನು ಮತ್ತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡ್ತೀನಿ. ಹೊಸ ಹೊಸ ವಿಷಯಗಳು, ನಿಮಗೆ ಬೇಕಾದ ವಿಷಯಗಳು, ನಿಮಗೆ ಇಷ್ಟವಾಗೋ ವಿಷಯಗಳು, ಮತ್ತು ನೀವು ಕಾನೂನಿನಲ್ಲಿ ಅತಿ ಅವಶ್ಯಕವಾಗಿ ತಿಳಿದುಕೊಳ್ಬೇಕಾದ ವಿಷಯಗಳ ಕುರಿತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ, ಬೆಂಬಲ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ನಿಮ್ಮ ಒಂದು ಸಂಬಂಧ ಏರ್ಪಟ್ಟಿದೆ, ಗೊತ್ತಾಯ್ತಾ, ವೀಕ್ಷಕರು ಮತ್ತು ನನ್ನ ನಡುವೆ. ಆದ್ದರಿಂದ ಆ ಸಂಬಂಧಕ್ಕೆ ಒಂದು ಗೌರವ ಬೆಲೆ ಕೊಟ್ಟು ನಾನು ಈ ತಿಳಿಸ್ತಾ ಇದ್ದೀನಿ. ನಿಮಗೆ ಅಪಾರ್ಥ ಆಗಬಾರ್ದು ಮತ್ತು ತಪ್ಪು ತಿಳ್ಕೊಬಾರ್ದು, ಏನು ನಿಲ್ಲಿಸ್ಬಿಟ್ರ ಇವರು ಅಂಥೇಳಿ. ಇಲ್ಲ, ನಿಲ್ಲಿಸ್ತಾ ಇಲ್ಲ, ನಾನು ಮಾಡ್ತೀನಿ, ಒಂದು ವಾರದ ನಂತರ ಮತ್ತೆ ಮಾಡ್ತೀನಿ. ದಯಮಾಡಿ ನನ್ನ ಕ್ಷಮಿಸಿ, ಮತ್ತೆ ಇನ್ನೊಂದು ವಿಡಿಯೋ ತೊಗೊಂಡು ನಾನು ಬಂದಾಗ ಭೇಟಿ ಆಗೋಣ. ಹಾಂ, ನಮಸ್ಕಾರ.